ಗೂಳೂರು ಮಹಾಗಣಪತಿಯ ಜಾತ್ರೆ ಬಗ್ಗೆ ತಿಳ್ಕೊಬೇಕಾ? ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಈಗ ನೆಕ್ಸ್ಟು ನಾನು ಗೂಳೂರು ಜಾತ್ರೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಗೂಳೂರು ಇರುವುದು ತುಮಕೂರಿನ ಸಮೀಪದಲ್ಲೇ ಇರತಕ್ಕಂಥದ್ದು. ಇಲ್ಲಿ ಒಂದು ಜಾತ್ರಾ ಮಹೋತ್ಸವ ಅಂದರೆ ತುಂಬಾ ವಿಶೇಷ. ಯಾಕಂದರೆ ಈ ಒಂದು ಗಣೇಶ ನೀವು ನೋಡಿದ್ರಿ ಅಲ್ವಾ, ವಿಗ್ರಹ ಎಷ್ಟು ದೊಡ್ಡದಾಗಿದೆ ಅಲ್ವಾ. ಗಣೇಶ ಹಬ್ಬದಲ್ಲಿ ಪ್ರಾರಂಭ ಮಾಡಿದ್ರೆ ಈ ಒಂದು ಗಣೇಶನ ಮಾಡೋದಕ್ಕೆ ನೆಕ್ಸ್ಟು ದೀಪಾವಳಿವರೆಗೂ ಕೂಡ ಆ ವಿಗ್ರಹನ ಮಾಡ್ತಾನೇ ಇರ್ತಾರೆ. ದೀಪಾವಳಿ ಹಬ್ಬದ ದಿನದಂದು ಮೊದಲನೇ ಪೂಜೆ ನಡೆದರೆ ಅಲ್ಲಿಂದ ಸರಿಯಾಗಿ 30 ದಿನಗಳವರೆಗೆ ಪೂಜೆ ಸಲ್ಲಿಸಲಾಗುತ್ತದೆ ಗಣೇಶನಿಗೆ. ಕೊನೆಯಲ್ಲಿ ಜಾತ್ರೆಯನ್ನು ಬಹಳ ವಿಶೇಷವಾಗಿ ಜೋರಾಗಿ ಮಾಡಲಾಗುತ್ತೆ. ಗಣೇಶ ಮೂರ್ತಿಯನ್ನು ಎತ್ತೋ ಸಮಯದಲ್ಲಿ ಒಂದು ಜಾತಿಯ ಪಂಗಡದವರು ಬಂದು ಒಂದು ಮೂಟೆ ಕಡಲೆಪುರಿಯನ್ನು ತೆಗೆದುಕೊಂಡು ಗಣೇಶನ ಎತ್ತೋದಕ್ಕೆ ಸಹಾಯ ಮಾಡ್ತಾರೆ. ಆ ಪಂಗಡದವರು ಬಂದು ಗಣೇಶನನ್ನು ಎತ್ತಿದರೆ ಮಾತ್ರ ಅದು ಹೇಳುತ್ತೆ, ಇಲ್ಲ ಅಂದರೆ ಹೇಳಲ್ಲ ಅಂತಕ್ಕಂಥದ್ದು ಇಲ್ಲಿ ಒಂದು ವಾಡಿಕೆ ಅಂತಲೇ ಹೇಳ್ಬೋದು. ಈ ಮಹಾಗಣಪತಿಯ ವಿಸರ್ಜನಾ ಸಮಯದಲ್ಲಿ ಬೆಂಗಳೂರು ಕರಗದಲ್ಲಿ ಹೇಗೆ ವಿಜೃಂಭಣೆ ಇರುತ್ತೋ ಅದೇ ರೀತಿಯೇ ಇರುತ್ತೆ. ಮತ್ತು ಹೇಳಲೇಬೇಕಾ, ಹೆಣ್ಮಕ್ಳಿಗೆಲ್ಲ ಶಾಪಿಂಗ್ ಎಲ್ಲ ಜೋರಾಗೇ ಇರುತ್ತೆ. ಮತ್ತು ಇಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ, ಮಕ್ಕಳ ಆಟಿಕೆಗಳಾಗಿರ್ಬೋದು ಎಲ್ಲವೂ ಕೂಡ ಕಡಿಮೆ ರೇಟಲ್ಲೇ ಸಿಗುತ್ತೆ. ನಾವು ಕೂಡ ಸ್ವಲ್ಪ ಪರ್ಚೇಸ್ ಮಾಡಿದ್ವು ಇಲ್ಲಿ ಜಾತ್ರೆಯಲ್ಲಿ. ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು, ನಮಗೂ ಖುಷಿಯಾಯಿತು ದೇವರ ಒಂದು ದರ್ಶನವನ್ನು ಕೂಡ ಮಾಡಿ. ಮುಂದಿನ ವರ್ಷ ಆದರೂ ನೀವೆಲ್ಲರೂ ಬನ್ನಿ ಸ್ನೇಹಿತರೆ ದೇವರ ದರ್ಶನ ಮಾಡಲು, ಸರಿನಾ? ನಮಸ್ಕಾರ.